ಹೆಸರು? ನಮಸ್ಕಾರ, ನಾನು ನಯನ ಸೂಡ. ಇವತ್ತಿನ ಅಕ್ಕೈ ನಾಟಕದ ಪಾತ್ರಧಾರಿ. ಅಕ್ಕೈ ಪದ್ಮಶಾಲಿ ಜೀವನ ಆಧಾರಿತ ನಾಟಕ ಅಕ್ಕೈ. ನಾನು ಅಕ್ಕೈ ಆಗಿದ್ದೀನಿ. ಬಹುಶಃ ಇದು ನನ್ನ ಇಡೀ ರಂಗಭೂಮಿಯ ಜರ್ನಿಯಲ್ಲಿ ಒಂದು ಮಹತ್ವದ ಪಾತ್ರ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ. ಯಾಕಂದರೆ ಹಲವಾರು ಪಾತ್ರಗಳನ್ನ ಮಾಡಿದ್ದೀನಿ, ಬೇರೆ ಬೇರೆ ಪುರಾಣದಿರ್ಬೋದು ಅಥವಾ ಐತಿಹಾಸಿಕ ಇರ್ಬೋದು, ಸಾಮಾಜಿಕ ಇರ್ಬೋದು. ಆದರೆ ಅಕ್ಕೈ ಮಾಡಬೇಕಾದ್ರೆ ಆಗೋ ನನ್ನೊಳಗಿನ ಅನುಭವಗಳೇ ಬೇರೆ. ಅಕ್ಕೈ ನನ್ನೊಳಗಿನ ಒಂದು ಶಕ್ತಿ ಅಂತ ಹೇಳ್ಬೋದು. ಇಲ್ಲಿ ಸಮಾಜದಲ್ಲಿ ಸಮುದಾಯದವ್ರನ್ನ ಹೇಗೆ ನಡೆಸ್ಕೊಳ್ಳುತ್ತಾರೆ ಅನ್ನೋದನ್ನು ನಾವು ತುಂಬ ಹತ್ತಿರದಿಂದ ನೋಡಿದ್ದೀವಿ. ಅವರು ಅಷ್ಟು ಕೆಡ್ದಾಗ ನಡೆಸ್ಕೊಳ್ಳೋದಕ್ಕೆ ನಮಗೆ ಬೇಸರ ಇದೆ. ಹಾಗಾಗಿ ಅದಕ್ಕೊಂದು ಗಟ್ಟಿ ಧ್ವನಿ ಬೇಕು ಅನ್ನಿಸ್ತು. ಬಹುಶಃ ರಂಗಭೂಮಿ ಅನ್ನೋಷ್ಟು ಪವರ್ಫುಲ್ ಮಾಧ್ಯಮ ಬೇರೆ ಯಾವುದೂ ಇಲ್ಲ ಅನ್ನೋ ಕಾರಣಕ್ಕೆ ಅಕ್ಕೈನ ಕಟ್ಟಿದ್ವಿ. ಬೇಲೂರು ರಘುನಂದನ್ ಸರ್ ಈ ನಾಟಕವನ್ನು ರಚನೆ ಮಾಡಿ, ವಿನ್ಯಾಸ ಮಾಡಿ, ನಿರ್ದೇಶನ ಮಾಡಿದ್ದಾರೆ. ನಂಗೆ ನಿಜಕ್ಕೂ ಖುಷಿ ರಘುನಂದನ್ ಸರ್ ಮತ್ತು ಅಕ್ಕೈ ಆ ಥರದ್ದೊಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ, ಅಕ್ಕೈ ಪಾತ್ರದ ಮೂಲಕ ಮತ್ತೊಂದು ವಿಚಾರಗಳನ್ನು ಹೇಳೋದಕ್ಕೆ. ಯಾಕಂದರೆ ಕೆಲವೊಂದನ್ನು ಹೇಳೋದಕ್ಕೆ ಒಂದು ಮಾಧ್ಯಮ ವೇದಿಕೆ ಬೇಕೇ ಬೇಕಾಗ್ತದೆ. ಹಾಗೆ ನಾವು ಕಿಚ್ಚಾಡ್ತಿದ್ರೆ ಕೇಳ್ಕೊಂಡು ಹೊರಟೋಗ್ಬಿಡ್ತಾರೇನೋ ಅನ್ನೋಷ್ಟಿದೆ. ಬಟ್ ಹೋರಾಟಗಳು, ಚಳವಳಿಗಳು, ಇಂಥ ನಾಟಕಗಳು, ಸಾಮಾಜಿಕ ಜಾಲತಾಣಗಳು ಮತ್ತು ಇನ್ನೊಂದಷ್ಟು ಇವುಗಳೆಲ್ಲ ಸಕ್ರಿಯವಾಗಿ ಕೆಲಸ ಮಾಡ್ತವೆ. ಹಿಂದೆ ಚಳವಳಿಗಳು, ಹೋರಾಟಗಳು ನಡ್ಕೊಂಡು ಬಂದಿದ್ದಕ್ಕೆ ನಾವುಗಳು ಈ ಮಟ್ಟಿಗೆ ಏನಾದರೂ ಮಾಡೋಕ್ಕೆ ಸಾಧ್ಯ ಆಗಿದೆ. ಸೊ ಅಕ್ಕೈ ಇಡೀ ಜೀವನವನ್ನು, ಅವರ ಬದುಕನ್ನು, ಅವರ ಹೋರಾಟವನ್ನು, ಜೊತೆಗೆ ಅವ್ರ ಮೇಲೆ ಆಗುವಂಥ ದೈಹಿಕ ಮತ್ತು ಮಾನಸಿಕ ಅತ್ಯಾಚಾರದ ಜೊತೆಗೆ ವ್ಯವಸ್ಥೆಯಲ್ಲಿ ಹೇಗೆ ನಿಂತಿದ್ದಾರೆ, ವ್ಯವಸ್ಥೆಯನ್ನು ಹೇಗೆ ಮುನ್ನಡೆಸ್ತಾ ಇದ್ದಾರೆ, ತಮ್ಮ ಸಮುದಾಯದವರನ್ನ ಹೇಗೆ ಕಟ್ಟಿಕೊಂಡು ಹೋಗ್ತಿದ್ದಾರೆ ಅನ್ನೋದಕ್ಕೆ ಅಕ್ಕೈ ನಾಟಕ ಬಿಟ್ಟರೆ, ಬಹುಶಃ ಅಕ್ಕೈ ಬಿಟ್ಟರೆ ಬೇರೆ ಅದು ಎಕ್ಸಾಂಪಲ್ ಕಾಣಿಸೋದಿಲ್ಲ. ಮತ್ತು ಅಕ್ಕೈ ಒಬ್ಬರೇ ನಮ್ಮ ಕಣ್ಮುಂದೆ ಕಾಣಿಸೋದಿಲ್ಲ. ಆ ರೀತಿ ಹಲವಾರು ತೆರೆಮೇಲೆ ಇರುವಂಥ ಬಹಳಷ್ಟು ಜನ ಇದ್ದಾರೆ, ಅವರಿಗೂ ನ್ಯಾಯ ಒದಗಿಸ್ಬೇಕು. ಇಲ್ಲಿ ಹೇಳಿದ್ದೀವಿ ನಾವು ಮತ್ತೆ ಮತ್ತೆ, ನಮಗೂ ಒಂದು ಕೆಲಸ ಅಂತ ಕೊಡಿ, ನಾವು ಆರಾಮಾಗಿ ದುಡಿದು ತಿಂತೇವೆ ಹೊರತು ಯಾರ ಹಿಂಸೆಗಳಿಗೂ ಯಾರಿಗೂ ತೊಂದರೆ ಕೊಡದೆ ನಾವು ಆರಾಮದ ಜೀವನವನ್ನು ಕಟ್ಕೊಳ್ಳೋಕ್ಕೆ ನಮ್ಮ ಸಾಧ್ಯತೆ ಇದೆ. ಆದರೆ ಸಮಾಜ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ ಅನ್ನೋದು ಇಡೀ ಅಕ್ಕೈನ ಮೂಲಕ ನಾವು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಇದು ನಿರಂತರ ರಾಜ್ಯಕ್ಕೂ, ರಾಷ್ಟ್ರಕ್ಕೂ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಾಟಕವನ್ನು ಕೊಂಡೊಯ್ಯುವ ಆಸಕ್ತಿ, ಆಶಯ ಎರಡೂ ಇದೆ. ಯಾಕಂದರೆ ಸಮುದಾಯ ಸಮಸ್ಯೆ ಅಂದರೆ ಬರೀ ಇದು ನಮ್ಮ ನೆಲದ ಸಮಸ್ಯೆ ಆಗಿರೋದಿಲ್ಲ, ಜಗತ್ತಿನಲ್ಲಿ ಎಲ್ಲ ಕೂಡ ಹೆಣ್ಣು ಈ ಒಂದಲ್ಲ ಒಂದು ರೀತಿ ಈ ಥರದ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಹಾಗಾಗಿ ಅಕ್ಕೈ ಮೂಲಕ ಒಂದು ದಿಟ್ಟ ನಡೆಯನ್ನು ಕರ್ಕೊಂಡು ಹೋಗಬೇಕು ಅಂತ ನಮ್ಮೆಲ್ಲರದ್ದು ಆಶೆ ಆಗಿದೆ. ಇವತ್ತು ರವೀಂದ್ರಕಲಾ ಕ್ಷೇತ್ರ March 6 ಅಕ್ಕೈ ಅದ್ಭುತವಾದ ಪ್ರದರ್ಶನ ಆಗಿದೆ. ಅಕ್ಕೈವರ ಇಡೀ ಪುಸ್ತಕವನ್ನು ನಾವು ಓದೋದು ಬೇರೆ, ಕೇಳೋದು ಬೇರೆ, ನಟಿಯಾಗಿ ಅದನ್ನು ಅನುಭವಿಸೋದು ಬೇರೆ. ಯಾಕಂದರೆ ಅಲ್ಲಿ ಇಡೀ ನಾಟಕವನ್ನು ತೊಗೊಂಡು ಹೋಗ್ಬೇಕಾದ್ರೆ ಬರೀ ಅಕ್ಕೈ ಆಗಿರೋದಿಲ್ಲ, ಅಲ್ಲಿ ಪೊಲೀಸ್ ಆಗಿರ್ತೀನಿ, ತಂದೆ ಆಗಿರ್ತೀನಿ, ತಾಯಿ ಆಗಿರ್ತೀನಿ, ಪುಟ್ಟ ಜಗದೀಶ ಆಗಿರ್ತೀನಿ, ಗಂಡಾಗಿರ್ತೀನಿ, ಹೆಣ್ಣಾಗ್ತೀನಿ, ಹೆಂಗಸಾಗ್ತೀನಿ, ಮತ್ತು ಒಬ್ಬ ಸೆಕ್ಸ್ ವರ್ಕರ್ ಆಗಿರ್ತೀನಿ, ಸಾಮಾಜಿಕ ಕಾರ್ಯಕರ್ತೆ ಆಗಿರ್ತೀನಿ, ಒಬ್ಬ ಹೋರಾಟಗಾರ್ತಿ ಆಗಿರ್ತೀನಿ, ರಾಜಕೀಯಕ್ಕೂ ಪ್ರವೇಶ ಮಾಡ್ತೀನಿ, ನಂತರ ಇಡೀ ವ್ಯವಸ್ಥೆಯ ಪ್ರತಿಬಿಂಬವಾಗಿ ಕನ್ನಡಿಯಾಗಿ ನಿಲ್ತೀನಿ. ಇವೆಲ್ಲವೂ ಅಕ್ಕೈ ಕೊಟ್ಟದ್ದು. ಸೊ ಅಕ್ಕೈ ಪದ್ಮಶಾಲೆಯವರಿಗೆ ಮತ್ತು ನಾಟಕವನ್ನು ರಚನೆ ಮಾಡಿ ಮತ್ತು ನಿರ್ದೇಶನ ಮಾಡಿದಂಥ ಡಾಕ್ಟರ್ ಬೇಲೂರು ರಘುನಂದನ್ ಸರ್ಗೆ, ಇಡೀ ಕಾಜನ ರಂಗಪಾಯಣ, ಮುಖ್ಯವಾಗಿ ರಂಗಭೂಮಿಯ ಪರವಾಗಿ ನಾನು ಪ್ರತಿನಿಧಿಯಾಗಿ ಅವರಿಬ್ಬರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು.